ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಇವತ್ತು ಸ್ಯಾಟರ್ಡೆ 7 ಗಂಟೆ ಆಗಿದೆ ನಾನು ಬೆಳಗ್ಗೆ 6 ಗಂಟೆಗೆ ಎದ್ದಿದ್ದೀನಿ ಇವತ್ತು ಗ್ರಹಣ ಇತ್ತು ಅದು ಸ್ವಲ್ಪ ಪೂಜೆ ಮನೆ ಕ್ಲೀನಿಂಗ್ ಹಾಗೆ ಮಧ್ಯಾಹ್ನ ಅಡಿಗೆ ಏನು ಮಾಡ್ತೀನಿ ಅಂತ ಸಂಜೆ ರೂಟೀನ್ ವರೆಗೂ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ಇವಾಗ ನಾನು ಬೆಳಗ್ಗೆ ನಾನು ಸ್ನಾನ ಮಾಡ್ಕೊಂಡು ಫಸ್ಟ್ ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೊಂತಾ ಇದ್ದೀನಿ ಎಲ್ಲಾನು ಸ್ಪೂನ್ಸು ಪ್ರತಿಯೊಂದನ್ನು ಅಲ್ಲಿ ಏನೇನಿದೆ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ವಾಶ್ ಮಾಡಿ ಜೋಡಿಸಿ ಇಟ್ಕೊಂಡಿದ್ದೀನಿ ಇವಾಗ ಫಸ್ಟ್ ಗ್ಯಾಸು ಮತ್ತೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಂತಾ ಇದ್ದೀನಿ ನಾವು ಏನಂದ್ರೆ ಗ್ರಹಣ ಇತ್ತಲ್ವ ಗ್ರಹಣ ಇರೋದ್ರಿಂದ ನಾವು ಮನೆ ಎಲ್ಲ ಈ ತರ ಕ್ಲೀನಿಂಗ್ ಮಾಡ್ಕೊಂಡು ಪೂಜೆ ಮಾಡಿ ಅವತ್ತಿನ ದಿವಸ ಹಬ್ಬ ತರ ಆಚರಿಸಿದ್ರೆ ಮೊದಲಿಂದನೂ ನಮ್ಮ ಊರಲ್ಲಿ ಆದರೂ ಅಮ್ಮ ಅಜ್ಜಿ ಅವರು ನಡೆಸ್ಕೊಂಡು ಬಂದಿರೋದು ನಾವು ಅದನ್ನೇ ನಡೆಸ್ಕೊಂಡು ಹೋಗ್ತೀನಿ ಒಬ್ಬೊಬ್ಬರು ನಮಗೆ ಒಂದೊಂದು ಥರ ಇರುತ್ತೆ ಆದರೆ ಗ್ರಹಣ ಅಂತ ಬಂದರೆ ಒಂದು ಸ್ವಲ್ಪ ಮನೆಯೆಲ್ಲ ಮಲ್ಲಿಗೆ ಥರ ಆಗುತ್ತೆ ಅಂತ ನಾನು ಇವಾಗ ಮಾಡ್ತಾಯಿದ್ದೀನಿ ನೋಡಿ ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು ಇವಾಗ ನಾನು ಎಲ್ಲ ಸ್ಪೂನ್ಸು ಎಲ್ಲ ಪ್ರತಿಯೊಂದನ್ನು ಜೋಡಿಸಿ ಇಟ್ಕೊಂಡಿದ್ನಲ್ಲ ಅದು ಒಂದು ಕಡೆ ಹಾಕಿ ಜೋಡಿಸ್ತಾ ಇದ್ದೀನಿ ಹಾಗೆ ಇವಾಗ ಇನ್ನೊಂದಿತ್ತು ಅದು ಅದರಲ್ಲಿ ಆಯಿಲು ಟೊಮೆಟೊ ಸಾಸು ಇಂಗು ಹಾಗೆಯೇ ಎಲ್ಲ ಇತ್ತು ಅದನ್ನು ಕೂಡ ವಾಶ್ ಆಯಿತು ನೀಟಾಗಿ ಜೋಡಿಸಿ ಅದನ್ನು ಕೂಡ ಒಂದು ಸೈಡ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್ ಇವಾಗ ಸ್ಟೌ ಕ್ಲೀನ್ ಆಯಿತು ಹಾಗೆಯೇ ಸ್ವಲ್ಪ ವೆನಿಗರ್ ಬೇಕಿತ್ತು ಅಲ್ಲೆಲ್ಲ ಸ್ವಲ್ಪ ಕರೆ ಕರೆ ಆಗಿದೆ ಕಪ್ ಬ್ಲ್ಯಾಕ್ ಬ್ಲ್ಯಾಕು ಹೋಗಲಿಲ್ಲ ಉಜ್ಜಿದ್ರು ಹೋಗಲಿಲ್ಲ ವೆನಿಗರ್ ಖಾಲಿ ಆಗಿತ್ತು ವೆನಿಗರ್ ತಂದುಬಿಟ್ಟು ನಾನು ಲೆಮನ್ನಲ್ಲಿ ಒಂದು ದಿವಸ ಉಜ್ಜಿಬಿಟ್ಟು ಸ್ಟೌ ಎಲ್ಲ ಕ್ಲೀನ್ ಮಾಡೋದು ಸ್ವಲ್ಪ ಒಂದು ದಿವಸ ವೀಡಿಯೋ ಮಾಡ್ತೀನಿ ನೋಡಿ ಎಲ್ಲ ನೀಟಾಗಿ ಕ್ಲೀನ್ ಆಯಿತು ಒಂದು ಹಾಫ್ ಆನ್ ಅವರ್ ಟೈಮ್ ಸಿಕ್ಕಿದ್ರೆ ಎಲ್ಲ ಕೆಲಸನೂ ಆಗುತ್ತೆ ಕಿಚನ್ ಕೆಲಸ ಎಲ್ಲ ಮುಗಿತು ಅದಾದಮೇಲೆ ಹಾಲು ಮತ್ತು ರೂಮ್ ಕ್ಲೀನಿಂಗ್ ಇದೆ ಇವಾಗ ನಾವು ಶುರು ನೋಡಿ ಫ್ರೆಂಡ್ಸ್ ಇವಾಗ ಗುಡಿಸೋದೆಲ್ಲ ಆಯಿತು ಗುಡಿಸ್ಬಿಟ್ಟು ಅದಾದಮೇಲೆ ಹಾಲು ರೂಮು ಒರೆಸೋದೊಂದು ಬಾಕಿ ಇದೆ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಗೆ ಕಲ್ಲುಪ್ಪು ಹಾಕ್ಕೊಂಡು ನೆಲ ಒರೆಸ್ತಾ ಇದ್ದೀನಿ ಈ ಥರ ವಾರದಲ್ಲಿ ಒಂದು ಸಲ ಎರಡು ಸಲ ಈ ಥರ ಮನೆಗೂ ಮನೆ ಕಲ್ಲುಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ನೀರಿಗೆ ಹಾಕ್ಬಿಟ್ಟು ನೆಲ ಒರೆಸಿದ್ರೆ ತುಂಬ ಒಳ್ಳೆಯದಂತ ನಮ್ಮ ಅಜ್ಜಿ ಹೇಳ್ತಾಯಿದ್ರು ನಾನು ಅದೇ ಥರ ನಾನು ಮಾಡ್ತಾಯಿದ್ದೀನಿ ದನ ನೋಡಿ ಅಲ್ಲಿ ಆಟ ಆಡ್ತಾ ಕಾಸು ದಿವಾನ ಮೇಲೆ ಮಲ್ಕೊಂಡು ಟಿ ವಿ ನೋಡ್ತಾ ಇದ್ದಾನೆ ಅವನು ಹಾಗೆಯೇ ರೂಮ್ ಒಂದು ಬಾಕಿ ಇದೆ ಇವಾಗ ಅದು ಮಾಡಿಸಿದ್ರೆ ಮನೆ ಚಿಕ್ಕದು ಹಾಗೆಯೇ ಇಲ್ಲಿ ಸಾಮಾನು ಅದರಲ್ಲಿ ಅಚ್ಚುಕಟ್ಟಾಗಿ ಜೋಡಿಸ್ಕೊಂಡಿದ್ದೀನಿ ನೋಡಿ ಗ್ಯಾಸ್ ಇಡೋಕ್ಕೆ ಜಾಗ ಇರಲಿಲ್ಲ ಅದಕ್ಕೋಸ್ಕರ ಆ ಪೇಸನ್ನು ನಾನು ಮಾಡಿದ್ದೀನಿ ಬೇರೆ ಜಾಗದಲ್ಲಿ ನೋಡೋಣ ಎಲ್ಲಿ ಸೆಟ್ ಮಾಡಬೇಕು ಅಂತ ಎಲ್ಲಿ ಯಾವುದಾದ್ರು ಐಟಮ್ ಇಲ್ಲ ಅಂದರೆ ನಾನು ಅಲ್ಲಿ ಸೆಟ್ ಮಾಡ್ಬೋದು ಅದಾದಮೇಲೆ ನಾನು ಇವಾಗ ಮತ್ತೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮತ್ತೆ ಸ್ವಲ್ಪ ಪೂಜೆ ಎಲ್ಲ ಪೂಜೆ ಆಯಿತು ಮಂಗಳಾರತಿ ಮಾಡ್ತಾಯಿದ್ದೀನಿ ಅಂದರೆ ಗ್ರಹಣ ದಿವಸ ಮಾತ್ರ ಈ ಥರ ಒಂದೇ ಸಲ ಸ್ನಾನ ಮಾಡಿಕೊಂಡು ಎಲ್ಲನೂ ಕ್ಲೀನಿಂಗು ವಾಷಿಂಗು ಎಲ್ಲ ಮಾಡ್ಕೊಳ್ಳೋದು ಇಲ್ಲ ಅಂದರೆ ಕ್ಲೀನಿಂಗ್ ಮಾಡಿಕೊಂಡು ಅದಾದಮೇಲೆ ಸ್ನಾನ ಮಾಡ್ಕೊತೀನಿ ಇವತ್ತು ಎಲ್ಲ ನೋಡಿ ಪೂಜೆ ಎಲ್ಲ ಆಯಿತು ಇವಾಗ ಮಂಗಳಾರತಿ ಮಾಡ್ತಾಯಿದ್ದೀನಿ ನೀವೆಲ್ಲ ಯಾರು ಗ್ರಹಣ ಆಚರಿಸೋದು ಗ್ರಹಣ ದಿವಸ ಪೂಜೆ ಮಾಡೋದು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಾವು ಈ ಥರನೇ ಸಿಂಪಲಾಗಿ ಮಾಡ್ಕೊತೀವಿ ನೋಡಿ ಮಂಗಳಾರತಿ ತೊಗೊತಾ ಇದ್ದಾನೆ ಧನು ಹಾಗೆಯೇ ಇವಾಗ ನಾನು ಅಡುಗೆ ಮಾಡೋದು ಬಾಕಿ ಇದೆ ಕ್ಲೀನಿಂಗು ಪೂಜೆ ಎಲ್ಲ ಆಯಿತು ಇವಾಗ ಮೆಂತ್ಯ ಬಾತ್ ಮಾಡೋಣ ಅಂತ ಮೆಂತ್ಯ ರೈಸ್ ಮಾಡ್ತೀನಿ ಹಾಗೆಯೇ ಮೊಸರು ಬಜ್ಜಿ ಈಸಿಯಾಗಿ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಇವಾಗ ನೋಡಿ ಪೂಜೆ ಕೈ ಮುಗಿದ್ರೆ ಎಲ್ಲ ಕೆಲಸನೂ ಆಯಿತು ಇವಾಗ ನೋಡಿ ಇವಾಗ ಮೊದಲನೇದಾಗಿ ಅಡುಗೆ ಮಾಡೋಣ ಮೆಂತ್ಯ ರೈಸ್ ಮಾಡೋಣ ಅಂತ ಬಂದೆ ಫಸ್ಟು ಮೊಸರು ಬಜ್ಜಿ ಮಾಡಿ ನಾವು ಸೈಡಲ್ಲಿ ಎತ್ತಿಡೋಣ ಇವಾಗ ಮೊಸರು ಬಜ್ಜಿ ಮಾಡೋಕ್ಕೆ ಬಂದು ನಾನು ಒಂದು ಬೌಲ್ ತೊಗೊಂಡಿದ್ದೆ ಆನಿಯನ್ ಕಟರು ಅದು 199 ಕೊಟ್ಟಿದೆ ಮೂರಲ್ಲಿ ತೊಗೊಂಡಿದ್ದು ನಮ್ಮ ಮನೆ ಹತ್ರ ಎದುರುಗಡೆ ಅದಕ್ಕೆ ನೋಡಿ ಸಣ್ಣ ಸಣ್ಣದಾಗಿ ಆನಿಯನ್ ಕಟ್ ಮಾಡಿ ಚಾಕ್ ಮಾಡ್ಕೊಂಡು ಹಾಕ್ತೀನಿ ಒಂದು ಎರಡು ಹೋಲ್ ಮಾಡಿ ಹಾಕಿದರೆ ಸಾಕು ಅದನ್ನು ಇವಾಗ ಕ್ಯಾಪ್ ಮುಚ್ಚಿಬಿಟ್ಟು ಒಂದೆರಡು ಸಲ ದಾರದಲ್ಲಿ ಎಳೆದ್ಬಿಟ್ರೆ ನೀಟಾಗಿ ಶಾರ್ಪ್ ಆಗುತ್ತೆ ತುಂಬ ಯೂಸ್ಫುಲ್ ಆಗಿರುತ್ತೆ ಇದು ನೋಡಿ ಫ್ರೆಂಡ್ಸ್ ಇವಾಗ
ಒಂದು ಮೂರು ಟೈಮ್ ನಾಲ್ಕು ಟೈಮ್ ಈ ತರ ಹೇಳಿದ್ರೆ ಸಣ್ಣದಾಗಿ ಒಂದು ಮೀಡಿಯಂ ಆಗಿ ನಮಗೆ ಈರುಳ್ಳಿ ತುರಿ ಬರುತ್ತೆ ಅದಾದ ಮೇಲೆ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೇನೇ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ನೋಡಿ ಈ ತರ ಮೀಡಿಯಂ ಆಗಿದೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕರಿಬೇವು ಸೊಪ್ಪು ಹಾಕಿ ಮತ್ತೊಂದು ಸಲ ದಾರದಲ್ಲಿ ಒಂದು ಎರಡು ಸಲ ಹೇಳಿದ್ರೆ ಆನಿಯನ್ ಎಲ್ಲ ರೆಡಿ ಆಗಿರುತ್ತೆ ಇದು ಈ ತರ ಸಣ್ಣದಾಗಿ ನಾವು ಕಟ್ ಮಾಡ್ಕೊಂಡು ಕುಂತ್ರೆ ನಮಗೆ ಟೈಮೇ ಸಾಕಾಗಲ್ಲ ಮತ್ತೆ ಕಣ್ಣಾಗಿ ನೀರು ಅದೆಲ್ಲ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ ನೋಡಿ ಇವಾಗ ಈ ತರ ಮೊಸರು ಬಜ್ಜಿಗೆ ಬರಿ ಒಂದೇ ಒಂದು ಆನಿಯನ್ ಅಲ್ಲಿ ಮೊಸರು ಬಜ್ಜಿ ಮಾಡಿದ್ರೆ ಸಣ್ಣದಾಗಿ ಕಟ್ ಮಾಡಿದ್ರಿಂದ ತುಂಬಾ ರುಚಿಯಾಗಿರುತ್ತೆ ಒಂದ ಸಲ ಮಾಡಿ ನೋಡಿ ಇವಾಗ ನಾವು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡ್ತಾ ಇದೀನಿ ಮೆಂತ್ಯ ಸೊಪ್ಪಿನ ರೈಸ್ ಮಾಡಕ್ಕೆ ಮೆಂತ್ಯ ಸೊಪ್ಪು ಬೇಕು ಹಾಗೇನೇ ಒಂದು ಎರಡು ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ ನಾನು ಸೋನಾ ಮೊಸರಿ ಅಕ್ಕಿ ಅದು ಸಣ್ಣ ಸೋನಾ ಮೊಸರಿ ಅಕ್ಕಿ ಅಂತ ಅದನ್ನು ಒಂದು ಕಾಲು ಗಂಟೆ ಮುಂಚೆನೇ ಅಥವಾ ಹತ್ತು ನಿಮಿಷ ಮುಂಚೆನೇ ನೀಟಾಗಿ ತೊಳೆದು ಅದನ್ನು ಒಂದು ಹತ್ತು ನಿಮಿಷ ಸಾಕು ನೆನೆಸಿಡಿ ನೀರಲ್ಲಿ ಯಾಕಂದರೆ ರೈಸ್ ಮಾಡಿದಾಗ ಉದುರುದ್ರಾಗಿರುತ್ತೆ ಇವಾಗ ಒಂದು ಮಿಕ್ಸಿ ಜಾರಿಗೆ ಆನಿಯನ್ ತೊಗೊಂಡಿದ್ದೀನಿ ಬೆಳ್ಳುಳ್ಳಿ ಶುಂಠಿ ಆನಿಯನ್ ಹಾಕಿದ್ದೀನಿ ಅದಾದಮೇಲೆ ಸ್ವಲ್ಪ ಅರಶಿನ ಎಸಳು ಹಾಕ್ತಾ ಇದ್ದೀನಿ ನೀವು ಬೇಕೆಂದರೆ ಪೌಡ್ರ್ ಹಾಕ್ಕೊಬೋದು ಇವಾಗ ನಾನು ಅದನ್ನು ಯಾವುದನ್ನು ಹುರ್ಕೊತಾ ಇಲ್ಲ ಹಾಗೇ ಹಸಿ ಹಸಿದು ಹಾಕ್ಕೋತೀನಿ ಚಕ್ಕೆ ಲವಂಗ ಮೆಣಸು ಆಮೇಲೆ ಒಂದೇ ಒಂದು ಏಲಕ್ಕಿ ಮತ್ತು ಸೂಜ್ ಮೆಣಸಿನಕಾಯಿ ಅಂತೀವಿ ಅದು ಸ್ವಲ್ಪ ತುಂಬ ಒಳ್ಳೆಯದದು ಹಾಕಿದರೆ ಅದಕ್ಕೆ ಹಾಕಿದ್ದೀನಿ ಎಲ್ಲನೂ ಒಟ್ಟಿಗೆ ಹಾಕಿಬಿಟ್ಟು ಅದಾದಮೇಲೆ ಒಂದೇ ಒಂದು ಟೊಮೊಟೊ ಕಟ್ ಮಾಡಿ ಹಾಕಿ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಒಳ್ಳೆ ಪೇಸ್ಟ್ ತಗೊಳ್ಳಿ ಇದನ್ನು ಈ ಥರ ಪೇಸ್ಟ್ ಮಾಡಿಬಿಟ್ಟು ನಾವು ಪಲಾವು ಮಸಾಲ ಬಾತು ಅದೆಲ್ಲ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ನಾವಿವಾಗ ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ ಬೇಕಿದ್ದರೆ ನೀವು ಬೇಕಂದರೆ ಆಯಿಲ್ ಬೇಕಂದರೆ ಯೂಸ್ ಮಾಡ್ಕೋಬೋದು ನೋಡಿ ಕುಕ್ಕರಲ್ಲಿ ಆ ತುಪ್ಪ ನಾನು ಹಾಕಿದ್ನಲ್ಲ ಅದು ಕಾದಾದಮೇಲೆ ಸ್ವಲ್ಪ ಪಲಾವ್ ಎಲೆ ಮಸಾಲ ಸೆಟ್ಟು ಅಂತ ಬರುತ್ತೆ ಗೊತ್ತಾ ಅದನ್ನು ಅದರಲ್ಲಿ ಕಸ್ತೂರಿ ಮೆಂತಿ ಸೋಂಪು ಎಲ್ಲ ಇರುತ್ತೆ ಪಲಾವ್ ಎಲೆ ಕೂಡ ಇರುತ್ತೆ ಮೊಗ್ಗು ಇರುತ್ತೆ ಅದೆಲ್ಲ ಹಾಕ್ಬಿಟ್ಟು ನಾನು ಫ್ರೈ ತಗೋತಾ ಇದ್ದೀನಿ ಹಾಗೆಯೇ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿನ ಹಿಡಿದಾಗಿ ಬಿಡಿಸಿಟ್ಟಿದ್ದೆ ಅದನ್ನು ಒಂದೆರಡು ಹಾಕೋತಾ ಇದ್ದೀನಿ ಫ್ಲೇವರ್ ಚೆನ್ನಾಗಿ ಬರುತ್ತೆ ಇವಾಗ ನಾನು ಆನಿಯನ್ ಹಾಕೋತಾ ಇದ್ದೀನಿ ಆನಿಯನ್ನು ಕೆಂಪುದಾಗಿ ಫ್ರೈ ಆಗಬೇಕು ಅಲ್ಲಿವರೆಗೂ ನೀವು ಫ್ರೈ ಮಾಡಬೇಕು ಇವಾಗ ಇದು ಒಂದು ಒಳ್ಳೆ ಕಾಯಿತುರಿ ಕಾಯನ್ನು ರುಬ್ಬಿದ ಪೇಸ್ಟನ್ನು ಹಾಕ್ತಾ ಇದ್ದೀನಿ ನಾನು ಇವಾಗ ಇದಕ್ಕೆ ಇದು ಕೂಡ ಒಂದು ಒಳ್ಳೆಯದಾದ ನಮಗೆ ಫ್ಲೇವರ್ ಕೊಡುತ್ತೆ ಇವಾಗ ಕೊನೆಯದಾಗಿ ನಾನು ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ರುಬ್ಬಿರೋ ಪೇಸ್ಟ್ ಹಾಕ್ಬಿಟ್ಟು ನಾನು ಅದನ್ನು ಫ್ರೈ ಮಾಡ್ತಾ ಇದ್ದೀನಿ ನೋಡಿ ಇವಾಗ ಆಲ್ಮೋಸ್ಟಾಗಿ ಎಲ್ಲನೂ ಆಗಿದೆ ನೋಡಿ ಇವಾಗ ನೀಟಾಗಿ ಫ್ರೈ ಆಗಿದೆ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾನು ನೆನೆಸಿಟ್ಟಿರೋ ಅಕ್ಕಿನ ತೆಗೆದು ನಾವು ಇವಾಗ ಗೊಜ್ಜಿಗೆ ಹಾಕ್ತಾ ಇದ್ದೀನಿ ಇದು ಒಂದು ಹತ್ತು ನಿಮಿಷ ನೆನೆಸಿರೋದ್ರಿಂದ ಅಕ್ಕಿ ಉದುರುದ್ರಾಗಿ ಬರುತ್ತೆ ಇವಾಗ ನೋಡಿ ನೀಟಾಗಿ ಒಂದು ಮಿಕ್ಸ್ ತೊಗೊಳ್ಳಿದ್ದೀನಿ ಹಾಗೆಯೇ ನಾನು ರುಬ್ಬಿರೋ ಪೇಸ್ಟು ಅದನ್ನು ಮತ್ತು ಮಿಕ್ಸಿ ಜಾರ್ ತೊಳೆದಿರೋ ನೀರನ್ನು ಎರಡು ಗ್ಲಾಸಿಗೆ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ ಹಾಗೆಯೇ ಈ ಥರ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾವು ಲಿಟ್ಲ್ ಕ್ಲೋಸ್ ಮಾಡಿ ಒಂದು ವಿಶಿಲ್ಲು ಹಾಕಿದರೆ ಸಾಕು ಒಂದು ಒಳ್ಳೆಯದಾದ ಒಂದು ಮೆಂತ್ಯ ರೈಸು ತುಂಬ ಒಳ್ಳೆ ಚೆನ್ನಾಗಿ ರೆಡಿಯಾಗಿರುತ್ತೆ ನೋಡಿ ಇವಾಗ ಲಿಟ್ಲ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಶಿಲ್ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾವು ತೆಗೆದಾಗ ನೋಡಿ ಇಷ್ಟು ಚೆನ್ನಾಗಿರೋ ಪಲಾವ್ ರೆಡಿಯಾಗಿದೆ ನೋಡೋಕ್ಕೆ ಎಷ್ಟು ಸ್ವಲ್ಪ ಕಲರ್ಫುಲ್ಲಾಗಿ ಕಾಣುತ್ತೆ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆ ಸೊಪ್ಪು ಎಲ್ಲ ಕೆಳಗಡೆ ಹೋಗಿ ಕೂತ್ಕೊಂಡಿರುತ್ತಲ್ಲ ಅದೆಲ್ಲ ಸರಿ ಹೋಗುತ್ತೆ ಇವಾಗ ನೋಡಿ ನಾನು ಬೌಲಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ ನೀವೊಂದು ಸಲ ಮೆಂತ್ಯ ಬಾತ್ ನೀವು ಹೇಗೆ ಮಾಡ್ತೀರ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನ್ನ ಈ ಮೆಂತ್ಯ ರೈಸ್ ಪಲಾವ್ ನಿಮಗೆ ಇಷ್ಟ ಆದರೆ ನನಗೊಂದು ಕಮೆಂಟ್ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ನಾನಿವಾಗ ಮತ್ತೆ ನಾನಿವಾಗ ನೋಡಿ ಇವಾಗ ಒಂದು ಬಾಣಲೆಗೆ ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕಿ ಅದಾದಮೇಲೆ ಗೋಡಂಬಿ ದ್ರಾಕ್ಷಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ ಗೋಡಂಬಿ ದ್ರಾಕ್ಷಿ ಸ್ವಲ್ಪ ಫ್ರೈ ಆದರೆ
ಫ್ರೈ ಆಗಿ ಉಬ್ಬಿದರೆ ಅದು ನೀಟಾಗಿ ಟೇಸ್ಟ್ ಇರುತ್ತೆ. ಒಂದು ಸ್ವೀಟಲ್ಲಿ ಹಾಕಿದಾಗ ಒಂದು ಚೆನ್ನಾಗಿರೋ ಟೇಸ್ಟ್ ಆಗುತ್ತೆ. ಇದನ್ನು ನಾವು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಅದಾದಮೇಲೆ ಅದೇ ಬಾಣಲಿಗೆ ನೋಡಿ ಮತ್ತೆ ನಾನು ಅದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂತೀನಿ. ಅದೇ ಬಾಣಲಿಗೆ ನಾವು GRB ಬಾದಾಮ್ ಪೌಡ್ರನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೊಂತೀನಿ. ಇದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಸಬ್ಬಕ್ಕಿ ಪಾಯಸಕ್ಕೆ. ನೋಡಿ ಒಂದು 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಹಾಲು ಬೇಡ. ಹಾಲು ಇದ್ರೇ ಪಾಯಸ ಚೆನ್ನಾಗೋದು ಅನ್ಕೊಂತೀವಿ ನಾವು. ಹಾಲು ಎಲ್ಲದರೂ ಕೂಡ ನಾವು ಪಾಯಸ ಮಾಡ್ಬೋದು. ನಾನು ಇದಕ್ಕೆ ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ 2 ಸ್ಪೂನನ್ನು ಹಾಗೇ ತುಪ್ಪ ಕರೆದಿತ್ತಲ್ವ, ನಾವು 2 ಸ್ಪೂನನ್ನು ಹಾಕಿ ಪೇಸ್ಟನ್ನು ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ ರೆಡಿ ಆಯಿತು. ನೋಡಿ ಇವಾಗ ನಾನು 2-3 ಸ್ಪೂನ್ ನಾನು ತುಪ್ಪ ಸ್ವಲ್ಪ ಬಾಣಲೆಯಲ್ಲಿ ಇತ್ತಲ್ಲ ಅದಕ್ಕೆ ನಾನು ಬಾದಾಮ್ ಪೌಡ್ರ್ ಹಾಕ್ಬಿಟ್ಟು ನೀಟಾಗಿ ಒಂದು ಪೇಸ್ಟ್ ಥರ ಮಿಕ್ಸ್ ಮಾಡ್ಕೊತೀನಿ. ಕೊನೆಯದಾಗಿ ಸಬ್ಬಕ್ಕಿ ನೆನೆಸಿಟ್ಟಿದ್ದಲ್ಲ ಕಾಲ್ ಅವರಲ್ಲಿ ಮುಂಚೆನೆ, ಅದನ್ನು ಹಾಕೋತಾ ಇದ್ದೀನಿ. ಇದು ಹೊಟ್ಟೆಗೆ ತುಂಬ ಒಳ್ಳೆಯದು ರೆಸಿಪಿ ಇದು. ಇದನ್ನು ಆವಾಗ ಅವಾಗ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ನೋಡಿ ಲಾಸ್ಟಲ್ಲಿ ಕಾಯಿ ತುರಿ ಒಂದು ಅರ್ಧ ಬೌಲ್ ಕಾಯಿ ತರಿನ ನಾನು ಪುಡಿ ಮಾಡಿಕ್ಕಿದ್ದೆ, ಅದನ್ನು ಹಾಕ್ತೀನಿ. ಇದು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಇದಕ್ಕೆ. ಇದು ಇವಾಗ ನಾವು ಯಾವತ್ತಾದರೂ ಪೂಜೆ ಊರ ಕಡೆ ಏನಾದರೂ ಹಬ್ಬಗಳು ದೊಡ್ಡ ದೊಡ್ಡದಾಗಿ ಮಾಡಬೇಕಂದಾಗ ಸಬ್ಬಕ್ಕಿ ಪಾಯಸ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಕೊನೆಯದಾಗಿ ನಾನು ಪುಡಿ ಮಾಡಿಕೊಟ್ಟಿರೋ ಬೆಲ್ಲ ಹಾಕಿಬಿಟ್ಟು ಸ್ವಲ್ಪ ಕುದಿಸಿದರೆ ಸಬ್ಬಕ್ಕಿ ಪಾಯಸ ರೆಡಿಯಾಗುತ್ತೆ. ಇವಾಗ ನಾನು ಇದನ್ನು ನಾನು ಒಂದು ಸರ್ವಿಂಗ್ ಬೌಲಿಗೆ ಹಾಕಿಬಿಟ್ಟು ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಇದು ತಿನ್ನೋಕ್ಕೂ ಕೂಡ ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಯಾವತ್ತಿದ್ರೂ ಬಿಳಿ ಬೆಲ್ಲ ಹಾಕಬೇಕು. ಬಿಳಿ ಬೆಲ್ಲ ಹಾಕಿದಷ್ಟು ಅದು ಕಲರು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಹಲೋ ಸ್ನೇಹಿತರೆ, ನೋಡಿ ಇವಾಗ ಆಯಿತು ಕೆಲಸ, ಪೂಜೆ ಆಯಿತು, ತಿಂಡಿ ಆಯಿತು, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ತಿನ್ನೋದೊಂದೇ ಬಾಕಿ ಇದೆ. ಇವಾಗ ನೋಡಿ ಇವಾಗ ಎಲ್ಲ ಕೆಲಸನೂ ಆಗಿದೆ ಫ್ರೆಂಡ್ಸ್. ಇವಾಗ ನೋಡಿ ಮೆಂತೆ ಭಾತ್ ಆಯಿತು, ಮೊಸರು ಬಜ್ಜಿ ಆಯಿತು, ಹಾಗೇನೆ ನೋಡಿ ಈ ಭಾಗನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವತ್ತು ಗ್ರಹಣ ಆಗಿತ್ತು, ನೆನ್ನೆ ಎಲ್ಲ ನೈಟ್ ಆಗಿತ್ತು ಗ್ರಹಣ. ಇವತ್ತೆಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು, ಸ್ಟವ್ ಎಲ್ಲ ಕ್ಲೀನ್ ಆಯಿತು, ಸಿಂಕ್ ಎಲ್ಲ ಕ್ಲೀನ್ ಆಯಿತು. ನೋಡಿ ಎಲ್ಲ ಕೆಲಸನೂ ಆಯಿತು. ಟೈಮ್ ಇಟ್ಕೊಂಡು 2 ಅವರಲ್ಲಿ ಎಲ್ಲ ಕ್ಲಿಯರ್ ಮಾಡಿದೆ. ನೋಡಿ ಮನೆಯೆಲ್ಲ ನೀಟ್ ಆಯಿತು, ಪೂಜೆ ಕೂಡ ಆಯಿತು. ಇವಾಗ ಪೂಜೆ ಕೂಡ ಆಯಿತು. ಇವಾಗ ಲೇಟ್ ಆಗೋಯ್ತು, ಊಟ ಮಾಡೋದೊಂದೇ ಬಾಕಿ ಇದೆ ಇವಾಗ. ನೋಡಿ ಮಾಡೋ ಇಂಟ್ರೆಸ್ಟ್ ಇದ್ರೆ 1 ಅವರಲ್ಲಿ ಕೂಡ ಅಡುಗೆ ಮಾಡಿ ಕ್ಲೀನಿಂಗ್ ಮಾಡಿ ಎಲ್ಲ ಮಾಡ್ಬೋದು. ಮಾಡೋದೇನು ನೋಡಿ ಎಷ್ಟು ನೀಟಾಗಿದೆ. ಹಲೋ ಫ್ರೆಂಡ್ಸ್, ನೋಡಿ ಇವತ್ತು ಸಂಜೆಯು ಎಷ್ಟು 8:30 ಆಗಿದೆ. ಇವಾಗ ಎಲ್ಲರೂ ಊಟ ಕೂಡ ಆಯ್ತು, ಹಾಗೇನೆ ಸ್ವಲ್ಪ ಮಕ್ಕಳು ಬರೆದ್ರು. ಇವಾಗ ಏನ್ ಕೆಲ್ಸನೂ ಇಲ್ಲ, ಎಲ್ಲ ಮುಗಿತು. ಈ ವಿಡಿಯೋ ಎಂಡ್ ಮಾಡೋ ಸಮಯ ಬಂತು. ಮತ್ತೆ ನಾಳೆ ಸಿಗ್ತೀನಿ, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾಳೆ ಸಿಗ್ತೀನಿ.